ನಮಸ್ಕಾರ, ಮುಖ್ಯಾಂಶಗಳು. ವಿಷನ್ ಇಂಡಿಯಾ ಅಡಿ ದೇಶದ 115 ಮಹತ್ವಾಕಾಂಕ್ಷಿ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಸಂವಾದ. ರಾಜ್ಯದಲ್ಲಿ ಕೋಮು ಭಾವನೆ ಪ್ರಚೋದಿಸುವ ಸಂಘಟನೆಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ, ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಮುಂಬರುವ ವಿಧಾನಸಭಾ ಚುನಾವಣೆಗೆ ಜನಬೆಂಬಲವಿರುವ ನಾಯಕರಿಗೆ ಬಿಜೆಪಿ ಟಿಕೆಟ್, ಬಿಎಸ್ ಯಡಿಯೂರಪ್ಪ. ಸಂಸತ್ತಿನ ಉಭಯ ಸದನಗಳು ಅನಿರ್ದಿಷ್ಟಾವಧಿಗೆ ಮುಂದೂಡಿಕೆ, ಚಳಿಗಾಲದ ಅಧಿವೇಶನದಲ್ಲಿ 22 ಮಸೂದೆಗಳಿಗೆ ಅಂಗೀಕಾರ. ವಾರ್ತೆಗಳ ವಿವರ. ದೃಢ ನಿಶ್ಚಯ, ಕಾರ್ಯತತ್ಪರತೆ, ಕೌಶಲ್ಯ ಮತ್ತು ಪರಿಶ್ರಮದಿಂದ ಯಾವುದೇ ಸಮಸ್ಯೆಗೆ ಪರಿಹಾರ ಒದಗಿಸಬಹುದು ಎಂದು ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ. ವಿಷನ್ ಇಂಡಿಯಾ ಅಡಿ ದೇಶದ ಅಭಿವೃದ್ಧಿ ಚುರುಕುಗೊಳಿಸುವ ನಿಟ್ಟಿನಲ್ಲಿ ದೆಹಲಿಯ ಡಾ ಅಂಬೇಡ್ಕರ್ ಭವನದಲ್ಲಿಂದು 115 ಮಹತ್ವಾಕಾಂಕ್ಷಿ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳೊಂದಿಗೆ ಸಂವಾದ ನಡೆಸಿದ ಅವರು, ಕಳೆದ 3 ವರ್ಷಗಳ ಸಾಧನೆಯನ್ನು ಅವಲೋಕಿಸಿದರೆ ದೇಶದಲ್ಲಿ ಯಾವುದು ಅಸಾಧ್ಯವಲ್ಲ ಎಂಬ ವಿಶ್ವಾಸ ಮೂಡಿದೆ. ಬ್ಯಾಂಕ್ಗಳ ರಾಷ್ಟೀಕರಣದ ನಂತರವೂ 30 ಕೋಟಿಗಿಂತಲೂ ಹೆಚ್ಚು ಜನರು ಯಾವುದೇ ಬ್ಯಾಂಕ್ ಖಾತೆ ಹೊಂದಿರಲಿಲ್ಲ. ಆದರೆ ಜನ್ಧನ್ ಯೋಜನೆಯಡಿ ಅತಿ ಕಡಿಮೆ ಅವಧಿಯಲ್ಲಿ ಎಲ್ಲರಿಗೂ ಬ್ಯಾಂಕ್ ಖಾತೆ ಒದಗಿಸಲಾಯಿತು. ಕೇವಲ 1,000 ದಿನಗಳಲ್ಲಿ 18,000 ಗ್ರಾಮಗಳಿಗೆ ಸಮರ್ಪಕ ವಿದ್ಯುತ್ ಪೂರೈಸಲಾಗಿದೆ. ಬಯಲು ಬಹಿರ್ದೆಸೆ ಮುಕ್ತಗೊಳಿಸಲು ನೈರ್ಮಲ್ಯ ಯೋಜನೆ ಜಾರಿಗೊಳಿಸಲಾಗಿದೆ. ಉತ್ತಮ ಉದ್ಯಮ ಸ್ನೇಹಿ ವಾತಾವರಣ ನಿರ್ಮಾಣದಲ್ಲಿ ಕಳೆದ ವರ್ಷ ಭಾರತ 100ನೇ ಶ್ರೇಯಾಂಕಕ್ಕೆ ಏರಿದೆ. ಇವೆಲ್ಲವೂ ಮಂತ್ರದಂಡದಿಂದ ಆಗಿಲ್ಲ, ನಮ್ಮ ಶ್ರಮ, ಕೌಶಲ್ಯ ಮತ್ತು ಕಾರ್ಯತತ್ಪರತೆಯಿಂದ ಉಂಟಾಗಿದೆ ಎಂದರು. आप लोगों की पहली स्ट्रेटेजी होनी चाहिए इस निराशा की गर्त में डूबी हुई उस व्यवस्था को एक आशावान व्यवस्था में कैसे परिवर्तित कर सकते हैं. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ತಮ್ಮ ಜೀವನವಿಡೀ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡಿದರು. ಅವರ ಹೆಸರಿನ ಈ ಭವನದಲ್ಲಿ ನಡೆಯುತ್ತಿರುವ ಈ ಕಾರ್ಯಕ್ರಮ ವಿಶೇಷವಾಗಿದೆ ಎಂದರು. ಸಭೆಯಲ್ಲಿ ವಿವಿಧ ಇಲಾಖೆಗಳ ಪ್ರಗತಿ ಹಾಗೂ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ಕುರಿತ ಚರ್ಚೆ ನಡೆಯಿತು. टॉयलेट बनाने का काम पूरा किया और रियल टाइम मॉनिटरिंग हुआ, हर किसी ने फोटो निकाल करके अपलोड किया और कोई भी उसको देख सकता था. इसी देश की यही सरकारी व्यवस्था ने ये करके दिखाया. 18,000 गांव में 1,000 दिन में बिजली पहुंचाना, अगर सामान्य स्तर पर पूछताछ करते हैं तो अफसरों से यही आता था, साहब इतना काम करना है तो 5 साल 7 तो लगेंगे. लेकिन जब चुनौती के रूप में उनके सामने आया कि 1,000 दिन में 18,000 गांव में जाना है, बिजली पहुंचानी है, यही व्यवस्था, यही नियम, यही फाइल, यही परंपरा, यही टेक्निक, यही तरीके, इसी टीम ने 18,000 गांवों में समय सीमा में बिजली पहुंचाने का काम सफलतापूर्वक कर दिया. ಮುಂಬರುವ ಚುನಾವಣೆ ವೇಳೆ ರಾಜ್ಯದಲ್ಲಿ ರಾಜಕೀಯ ಮಹಾಮೈತ್ರಿಯಾಗಲಿದೆ ಎಂಬುದು ನಿಜವಲ್ಲ. ಸ್ಪಷ್ಟ ಬಹುಮತದೊಂದಿಗೆ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬರಲಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಸನದಲ್ಲಿಂದು ತಿಳಿಸಿದ್ದಾರೆ. ರಾಷ್ಟಮಟ್ಟದಲ್ಲಿ ಕೋಮು ಶಕ್ತಿಗಳ ವಿರುದ್ಧ ಹೋರಾಡಲು ಜಾತ್ಯತೀತ ಶಕ್ತಿಗಳು ಒಂದಾಗಲಿವೆ ಎಂದು ಸಿಪಿಎಂ ನಾಯಕ ಸೀತಾರಾಮ್ ಯೆಚೂರಿ ಹೇಳಿದ್ದು ರಾಜ್ಯಕ್ಕೆ ಅನ್ವಯಿಸುವುದಿಲ್ಲ ಎಂದು ತಿಳಿಸಿದರು. ಮಂಗಳೂರಿನಲ್ಲಿ ಇತ್ತೀಚೆಗೆ ನಡೆದ ಯುವಕನ ಹತ್ಯೆ ಪ್ರಕರಣ ಕುರಿತು ಪ್ರತಿಕ್ರಿಯಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಘಟನೆಗೆ ಸಂಬಂಧಿಸಿದಂತೆ ಈಗಾಗಲೇ ಆರೋಪಿಗಳನ್ನು ಬಂಧಿಸಲಾಗಿದ್ದು ತನಿಖೆ ಮುಂದುವರೆದಿದೆ. ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯಾಗದಂತೆ ರಾಜ್ಯ ಸರ್ಕಾರ ಸೂಕ್ತ ಕ್ರಮಗಳನ್ನು ಕೈಗೊಂಡಿದ್ದು ವೈಫಲ್ಯದ ಪ್ರಶ್ನೆ ಉದ್ಭವಿಸುವುದಿಲ್ಲ ಎಂದರು. ಕಾನೂನು ಸುವ್ಯವಸ್ಥೆ ಬಗ್ಗೆ ಏನೇನು ಕ್ರಮ ತಗೋಬೇಕು ಎಲ್ಲರೂ ತಗೊಂಡಿದೆ. ತಕ್ಷಣ ಅರೆಸ್ಟ್ ಮಾಡಿದೆ ಅಕ್ಯೂಸ್ಡ್ಗಳನ್ನ, ಸತ್ತವರಿಗೆ ಪರಿಹಾರ ಕೊಟ್ಟಿದೆ, ಕಮ್ಯುನಲ್ ಕ್ಲಾಶ್ ಆಗಿದೆ ಅಂತ. ಮತ್ತೆ ಕಾನೂನು ವ್ಯವಸ್ಥೆ ಸುವ್ಯವಸ್ಥೆ ಮಾಡಿ ಏನೇನು ಬೇಕು ಎಲ್ಲ ಕ್ರಮ ತಗೊಂಡಿದೆ. ವೇರ್ ಇಸ್ ದಿ ಫೇಲ್ಯೂರ್ ಆಫ್ ದಿ ಗವರ್ಮೆಂಟ್? ಈ ನಾಡಿಗೆ ಅನೇಕ ವೇದಿಕೆಯ ಆಶಯದೊಂದಿಗೆ
ಈ ಒಂದು ಕಾರ್ಯವನ್ನು ನೆರವೇರಿಸಿರ್ತಕ್ಕಂಥ ಮಾನ್ಯರಿಗೆ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೇವೆ. ಮೂಡಿಗೆರೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಮುಖ್ಯಮಂತ್ರಿ ಚಾಲನೆ ನೀಡಿ ಸಾಧನ ಸಂಭ್ರಮ ಮಾಹಿತಿ ಪುಸ್ತಕವನ್ನು ಬಿಡುಗಡೆ ಮಾಡಿದರು. ನಂತರ ರಾಜ್ಯದಲ್ಲಿ ಕೋಮು ಭಾವನೆಗಳನ್ನು ಪ್ರಚೋದಿಸಿರುವ ಸಂಸ್ಥೆಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುವುದು, ಕರಾವಳಿಯಲ್ಲಿ ಸೌಹಾರ್ದತೆ ವಾತಾವರಣವನ್ನು ಕದಡುವ ಕೆಲಸ ನಡೆಯುತ್ತಿದ್ದು ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ, ಯಾವುದೇ ರೀತಿಯ ಹಿಂಸಾಚಾರ ಪ್ರಕರಣಗಳು ಸಹನೀಯವಲ್ಲ ಎಂದರು. ಎಲ್ಲ ವರ್ಗಗಳಿಗೆ ಅನ್ವಯವಾಗುವ ಯೋಜನೆಗಳನ್ನು ರಾಜ್ಯ ಸರ್ಕಾರ ಯಶಸ್ವಿಯಾಗಿ ಜಾರಿಗೆ ತಂದಿದೆ. ಅಭಿವೃದ್ಧಿ ವಿಚಾರದಲ್ಲಿ ಧರ್ಮ ವರ್ಗಗಳ ರಾಗದ್ವೇಷಗಳನ್ನು ತರದೆ ಸರ್ವಾಂಗೀಣ ಪ್ರಗತಿಗೆ ಒತ್ತು ನೀಡಲಾಗಿದೆ ಎಂದರು. ರಾಜ್ಯದಲ್ಲಿ ಬಿಜೆಪಿಗೆ ಉತ್ತಮ ಸ್ಪಂದನೆ ಎಲ್ಲೆಡೆ ದೊರೆಯುತ್ತಿದ್ದು ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಜನಬೆಂಬಲವಿರುವ ಅಭ್ಯರ್ಥಿಗಳಿಗೆ ಪಕ್ಷದ ಟಿಕೆಟ್ ನೀಡಲಾಗುವುದು ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪ ಬಳ್ಳಾರಿಯಲ್ಲಿಂದು ತಿಳಿಸಿದ್ದಾರೆ. ಮುಂಬರುವ ವಿಧಾನಸಭಾ ಚುನಾವಣೆಗೆ ಪಕ್ಷದ ಟಿಕೆಟ್ ಆಕಾಂಕ್ಷಿಗಳು ಹೆಚ್ಚಿದ್ದು ಎರಡು ಮೂರು ಸಮೀಕ್ಷೆಗಳ ನಂತರ ಹೆಚ್ಚು ಜನಾಭಿಪ್ರಾಯ ಹೊಂದಿರುವ ವ್ಯಕ್ತಿಗೆ ರಾಷ್ಟ್ರದ ನಾಯಕರು ಟಿಕೆಟ್ ನೀಡಲಿದ್ದಾರೆ. ಗೆಲ್ಲುವ ಸಾಮರ್ಥ್ಯವಿರುವ ಮತ್ತು ಒಬ್ಬರೇ ಆಕಾಂಕ್ಷಿಗಳಿರುವ 100 ಕ್ಷೇತ್ರಗಳಿಗೆ ಈಗಾಗಲೇ ಟಿಕೆಟ್ ಅಂತಿಮಗೊಳಿಸಲಾಗಿದ್ದು ಉಳಿದ 124 ಕ್ಷೇತ್ರಗಳಿಗೆ ಸಮರ್ಥ ಅಭ್ಯರ್ಥಿಗಳನ್ನು ಘೋಷಿಸಲಾಗುವುದು ಎಂದರು. ಆಕಾಂಕ್ಷಿಗಳಿದ್ದಾರೆ, ಯಡಿಯೂರಪ್ಪ ಆಗಲಿ ಅಮಿತ್ ಶಾ ಆಗಲಿ ತೀರ್ಮಾನ ಮಾಡೋದಿಲ್ಲ ಸೀಟನ್ನು. ಎರಡಲ್ಲ ಮೂರು ಸರ್ವೆ ಮಾಡ್ತೀವಿ, ಈಗಾಗಲೇ ಒಂದು ಸರ್ವೆ ಆಗಿದೆ, ಇನ್ನೂ ಎರಡು ಸರ್ವೆ ಮಾಡಿಸ್ತೇವೆ. ಜನಾಭಿಪ್ರಾಯ ಯಾರು ಪರವಾಗಿರುತ್ತೋ ಅವರನ್ನು ಅಭ್ಯರ್ಥಿ ಮಾಡ್ತೀವಿ ಹೊರತು ಯಾವುದೇ ಮುಲಾಜುಗಳಿಗಾಗಿ ನಮ್ಮನ್ನು ತಮ್ಮನ್ನು ತೇಳೋದಿಲ್ಲ ಕೆಲವು ಕಡೆ. ನಿಮ್ಮ ಉದಾಹರಣೆಗೆ ಇವತ್ತು ಬಳಿಕ ಬಳ್ಳಾರಿಯಲ್ಲಿ ನಡೆದ ಪರಿವರ್ತನಾ ಯಾತ್ರೆಗೆ ಯಡಿಯೂರಪ್ಪ ಚಾಲನೆ ನೀಡಿದರು. ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಜಗದೀಶ್ ಶೆಟ್ಟರ್, ಸಂಸದ ಬಿ ಶ್ರೀರಾಮುಲು ಮತ್ತಿತರರು ಭಾಗವಹಿಸಿದ್ದರು. ನಂತರ ಯಡಿಯೂರಪ್ಪ ಕೃಷ್ಣಾ ಹಾಗೂ ತುಂಗಭದ್ರಾ ನದಿಗಳ ಜೋಡಣೆಗೆ ರೈತರು ಮನವಿ ಮಾಡಿದ್ದು ಹೈದರಾಬಾದ್ ಕರ್ನಾಟಕ ಭಾಗದ ಜಿಲ್ಲೆಗಳಿಗೆ ನೀರಾವರಿ ವ್ಯವಸ್ಥೆ ಮಾಡುವುದು ಪಕ್ಷದ ಮೊದಲ ಆದ್ಯತೆಯಾಗಿದೆ. ಈ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮನವಿ ಮಾಡಲಾಗುವುದು ಎಂದರು. ರಾಜ್ಯದಲ್ಲಿ ಪಡಿತರ ವಿತರಣೆಯಲ್ಲಿ ಅವ್ಯವಹಾರ ಹೆಚ್ಚಿದೆ, ರೈತರಿಗೆ ಹಲವು ಯೋಜನೆಗಳಲ್ಲಿ ವಂಚನೆಯಾಗಿದೆ ಎಂದ ಅವರು ಬಿಜೆಪಿ ಎಲ್ಲ ವರ್ಗಗಳ ಹಿತಾಸಕ್ತಿ ಕಾಪಾಡುವ ಕೆಲಸ ಮಾಡಲಿದೆ ಎಂದರು. ಎರಡು ಬೆಳೆ ಬೆಳೆಬಹುದು, ಕುಡಿಯೋ ನೀರಿನ ಆಹಾಕಾರ ತಪ್ಪುತ್ತೆ, 1,000 ಕೋಟಿಗೂ ಹೆಚ್ಚು ಖರ್ಚಾಗಬಹುದು. ನನ್ನ ಮೊದಲನೇ ಆದ್ಯತೆ, ನಮ್ಮ ಸರ್ಕಾರ ಬಂದ ತಕ್ಷಣ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಪಾಲಿಗಾಗಲು ಈ ನೀರಾವರಿ ಯೋಜನೆಗೆ 1,00,000 ಕೋಟಿ ರೂಪಾಯಿಯನ್ನು ತಂದು. ಮಂಗಳೂರಿನಲ್ಲಿ ಇತ್ತೀಚೆಗೆ ನಡೆದ ಯುವಕನ ಹತ್ಯೆ ಹಿನ್ನೆಲೆಯಲ್ಲಿ ಪಿಎಫ್ಐ ಹಾಗೂ ಎಸ್ಡಿಪಿಐ ಸಂಘಟನೆಗಳನ್ನು ನಿಷೇಧಿಸುವಂತೆ ಬಿಜೆಪಿ ಆಗ್ರಹಿಸಿದ್ದರೂ ಅಂತಹ ಯಾವುದೇ ಪ್ರಸ್ತಾಪ ಸರ್ಕಾರದ ಮುಂದೆ ಇಲ್ಲ ಎಂದು ಗೃಹ ಸಚಿವ ರಾಮಲಿಂಗಾರೆಡ್ಡಿ ಬಾಗಲಕೋಟೆಯಲ್ಲಿಂದು ಸ್ಪಷ್ಟಪಡಿಸಿದ್ದಾರೆ. ಈ ಸಂಘಟನೆಗಳನ್ನು ನಿಷೇಧಿಸುವ ಪ್ರಸ್ತಾಪ ತಕ್ಷಣಕ್ಕೆ ತಮ್ಮ ಮುಂದಿಲ್ಲವಾದರೂ ಮುಖ್ಯಮಂತ್ರಿ ಪ್ರವಾಸದಲ್ಲಿರುವುದರಿಂದ ಅವರೊಂದಿಗೆ ಚರ್ಚಿಸಿ ಕೊಲೆ, ಸುಲಿಗೆ, ಹಿಂಸಾ ಕೃತ್ಯಗಳಲ್ಲಿ ತೊಡಗಿರುವ ಸಂಘಟನೆಗಳ ವಿರುದ್ಧ ಯಾವ ಕ್ರಮ ಕೈಗೊಳ್ಳಬೇಕೆಂಬ ಬಗ್ಗೆ ತೀರ್ಮಾನಿಸಲಾಗುವುದು ಎಂದರು. ಕರಾವಳಿ ಭಾಗ ಸೇರಿದಂತೆ ರಾಜ್ಯದ ವಿವಿಧೆಡೆ ನಡೆದಿರುವ ಹತ್ಯೆ ಕುರಿತಂತೆ ಬಿಜೆಪಿ ಹಾಗೂ ಪಿಎಫ್ಐ ಪರಸ್ಪರ ದೋಷಾರೋಪ ಮಾಡಿವೆ. ಎಲ್ಲ ರಾಜಕೀಯ ಪಕ್ಷಗಳು ಕೋಮು ಸೌಹಾರ್ದತೆ ಕಾಪಾಡುವುದು ಅಗತ್ಯ, ಮಂಗಳೂರಿನಲ್ಲೂ ಸಾಮರಸ್ಯ ಸ್ಥಾಪಿಸಲು ಆದ್ಯತೆ ನೀಡಲಾಗುವುದು ಎಂದರು. ಅದರಿಂದ ನಿಷೇಧ ಮಾಡುವಂತಹ ಪ್ರಸ್ತಾಪ ತಕ್ಷಣಕ್ಕೆ ನಮ್ಮ ಮುಂದೆ ಇಲ್ಲ. ಪ್ರಸ್ತಾಪ ಏನಾದರೂ ಮುಖ್ಯಮಂತ್ರಿಗಳು ಟೂರಲ್ಲಿದ್ದಾರೆ, ಅದಕ್ಕೆ ಚರ್ಚೆ ಮಾಡಬೇಕಾಗುತ್ತೆ. ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಯಾವ್ಯಾವ ಸಂಘಟನೆಗಳು ಈ ರೀತಿ ಕೊಲೆ, ಸುಲಿಗೆ ಅಥವಾ ಭಯೋತ್ಪಾದನೆ ಇಂಥದ್ರಲ್ಲಿ ತೊಡಗಿದ್ದಾರೆ ಅದೆಲ್ಲ ಕೂಡ ಪರಿಶೀಲಿಸ್ತಾರೆ. ಜನರಲ್ಲಿ ರಾಜಕೀಯ ಪಕ್ಷಗಳು, ಸಂಘಟನೆಗಳು ಸಾಮರಸ್ಯ ಮೂಡಿಸುವಂಥ ಕೆಲಸವನ್ನು ಮಾಡಬೇಕು. ಜನವರಿಯಿಂದ ಮಾರ್ಚ್ ವರೆಗೆ ರಾಜ್ಯಕ್ಕೆ 55.07 ಮೆಟ್ರಿಕ್ ಟನ್ ಕಲ್ಲಿದ್ದಲು ಅಗತ್ಯವಿದ್ದು 44.22 ಮೆಟ್ರಿಕ್ ಟನ್ ಲಭ್ಯವಾಗುವ ಸಾಧ್ಯತೆ ಇದೆ. ಹೀಗಾಗಿ ರಾಜ್ಯದ ಕಲ್ಲಿದ್ದಲು ಬೇಡಿಕೆ ಪೂರೈಕೆಗೆ ಕೇಂದ್ರ ಸಹಕರಿಸಬೇಕು ಎಂದು ಇಂಧನ ಸಚಿವ ಡಿಕೆ ಶಿವಕುಮಾರ್ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಕಳೆದ ಏಪ್ರಿಲ್ನಿಂದ ಡಿಸೆಂಬರ್ವರೆಗೆ ರಾಜ್ಯಕ್ಕೆ ನೀಡಬೇಕಿದ್ದ 119.57 ಮೆಟ್ರಿಕ್ ಟನ್ ಕಲ್ಲಿದ್ದಲು ಪೈಕಿ ಕೇವಲ 63.09 ಮೆಟ್ರಿಕ್ ಟನ್ ಮಾತ್ರ ಕೇಂದ್ರ ಸರ್ಕಾರ ಪೂರೈಸಿದೆ ಎಂದರು.
ಕಲ್ಲಿದ್ದಲು ವಲಯ ಸ್ಥಾಪನೆ ಸಂಬಂಧ ಕೆಪಿಸಿಎಲ್ ಮತ್ತು ರಾಜ್ಯ ಸರ್ಕಾರದಿಂದ 55 ಪತ್ರಗಳನ್ನು ಕೇಂದ್ರ ಸರ್ಕಾರ, ರೈಲ್ವೆ ಇಲಾಖೆ ಮತ್ತು ಸಂಬಂಧಪಟ್ಟ ಸಚಿವಾಲಯಗಳಿಗೆ ರವಾನೆ ಮಾಡಲಾಗಿದೆ. ಪ್ರತಿ ಹಂತದಲ್ಲೂ ಕೇಂದ್ರ ಸರ್ಕಾರವನ್ನು ವಿಶ್ವಾಸಕ್ಕೆ ತೆಗೆದುಕೊಂಡೇ ಕಾರ್ಯನಿರ್ವಹಿಸಲಾಗುತ್ತಿದ್ದು ಈ ವಿಚಾರದಲ್ಲಿ ರಾಜಕಾರಣದ ಪ್ರಶ್ನೆ ಇಲ್ಲ ಎಂದರು. ಕಲ್ಲಿದ್ದಲು ವಲಯ ಸ್ಥಾಪನೆಗೆ ಜಾಗತಿಕ ಟೆಂಡರ್ ಕರೆದು ಪಾರದರ್ಶಕವಾಗಿ ಪ್ರಕ್ರಿಯೆ ಪೂರೈಸುವುದು ಸರ್ಕಾರದ ಆದ್ಯತೆಯಾಗಿದೆ. ಕಲ್ಲಿದ್ದಲು ವಲಯ ಸ್ಥಾಪನೆ ಗೊಂದಲ ಸುಪ್ರೀಂಕೋರ್ಟ್ನಲ್ಲಿದ್ದು ವಿಚಾರ ಇತ್ಯರ್ಥವಾಗಬೇಕಿದೆ ಎಂದರು. ಪವರ್ ಡಿಪಾರ್ಟ್ಮೆಂಟ್ ಅಲ್ಲಿ ರಾಜಕೀಯನ ಮಿಕ್ಸ್ ಮಾಡಲಿಕ್ಕೆ ಯಾವಾಗಲೂ ಕೂಡ ನಾನು ಪ್ರಯತ್ನವನ್ನ ಮಾಡಿಲ್ಲ. ನಮ್ಮ ಏನು ಕೋಲ್ ಬ್ಲಾಕ್ ಕ್ಯಾನ್ಸಲ್ ಆಯಿತು, ಆ ಕೋಲ್ ಬ್ಲಾಕ್ಗೆ ಕ್ಯಾನ್ಸಲ್ ಆಗಿ ಮತ್ತೆ ವಾಪಸ್ಸು ನಮಗೆ ಕೊಡಲಿಕ್ಕೆ ನಾನು ಎಲ್ಲ ನಮ್ಮ ಸಂಸತ್ ಸದಸ್ಯರನ್ನ ಭೇಟಿ ಮಾಡಿ ಅವನ್ನೆಲ್ಲ ಕರ್ಕೊಂಡೋಗಿ ಮಹಾರಾಷ್ಟ್ರ ಕೋಲ್ ಬ್ಲಾಕ್ ಏನಿದೆ ಅದು ನಮಗೆ ಮಂಜೂರಾತಿಯನ್ನು ಮಾಡಿದ್ರು. ಅವರಿಗೆಲ್ಲ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ಕೂಡ ಸಲ್ಲಿಸ್ತೋ ದಾಖಲೆ. ಅದು ಕೂಡ ನಾವು ಸುಪ್ರೀಂ ಕೋರ್ಟಲ್ಲಿ ಇವತ್ತು ಟೆಂಡರ್ಗೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವು ಅವ್ರಿಗೆ ಒತ್ತಡವನ್ನು ಹಾಕ್ತಾ ಇದ್ದೇವೆ. ಸಂಸತ್ತಿನ ಉಭಯ ಸದನಗಳು ಅನಿರ್ದಿಷ್ಟಾವಧಿಗೆ ಇಂದು ಮುಂದೂಡುವುದರೊಂದಿಗೆ ಡಿಸೆಂಬರ್ 15ರಂದು ಆರಂಭವಾದ ಚಳಿಗಾಲದ ಅಧಿವೇಶನ ಸಮಾಪ್ತಿಯಾಯಿತು. ಪೂರ್ವಾಹ್ನ ಕಾರ್ಯಕಲಾಪಗಳ ಬಳಿಕ ಅಪರಾಹ್ನದ ವೇಳೆಗೆ ಲೋಕಸಭೆಯಲ್ಲಿ ಸ್ಪೀಕರ್ ಸುಮಿತ್ರಾ ಮಹಾಜನ್ ಹಾಗೂ ರಾಜ್ಯಸಭೆಯಲ್ಲಿ ಸಭಾಪತಿ ಎಂ ವೆಂಕಯ್ಯ ನಾಯ್ಡು ಸದನದ ಕಲಾಪಗಳನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಿರುವುದಾಗಿ ಘೋಷಿಸಿದರು. ಬಳಿಕ ಸಂಸದೀಯ ವ್ಯವಹಾರಗಳ ಸಚಿವ ಅನಂತಕುಮಾರ್, ಇಂದು ಪೂರ್ಣಗೊಂಡ ಸಂಸತ್ತಿನ ಚಳಿಗಾಲದ ಅಧಿವೇಶನ ಅತ್ಯಂತ ಸಫಲವಾಗಿದ್ದು 14 ದಿನಗಳ ಕಲಾಪದಲ್ಲಿ ಒಟ್ಟು 22 ಮಸೂದೆಗಳು ಅಂಗೀಕಾರಗೊಂಡಿವೆ ಎಂದು ತಿಳಿಸಿದರು. ಸಂಸತ್ ಭವನದಲ್ಲಿ ಸುದ್ದಿಗಾರರೊಂದಿಗೆ ಅವರು, ಲೋಕಸಭೆಯಲ್ಲಿ 13 ಮಸೂದೆಗಳು ಹಾಗೂ ರಾಜ್ಯಸಭೆಯಲ್ಲಿ 9 ಮಸೂದೆಗಳು ಅನುಮೋದನೆಗೊಂಡಿವೆ. ಕಲಾಪಗಳ ಚರ್ಚೆಯ ದೃಷ್ಟಿಯಿಂದ ಲೋಕಸಭೆಯಲ್ಲಿ ಶೇಕಡ 91.58% ಹಾಗೂ ರಾಜ್ಯಸಭೆಯಲ್ಲಿ ಶೇಕಡ 56.29% ಉತ್ಪಾದಕತೆಯಾಗಿದೆ. ಆದರೆ ರಾಜ್ಯಸಭೆಯಲ್ಲಿ ತ್ರಿವಳಿ ತಲಾಖ್ ನಿಷೇಧ ಮಸೂದೆ ಪ್ರತಿಪಕ್ಷಗಳ ಗದ್ದಲದಿಂದಾಗಿ ಅಂಗೀಕಾರವಾಗದೇ ಹೋಗಿದ್ದು ಬೇಸರ ತಂದಿದೆ ಎಂದರು. ಸಂಸತ್ತಿನ ಬಜೆಟ್ ಅಧಿವೇಶನ ಇದೇ ತಿಂಗಳ 29ರಂದು ಆರಂಭಗೊಳ್ಳಲಿದ್ದು ಮೊದಲ ಹಂತ ಫೆಬ್ರವರಿ 9ರವರೆಗೆ ನಡೆಯಲಿದೆ. 29ರಂದು ರಾಷ್ಟ್ರಪತಿಯವರು ಜಂಟಿ ಅಧಿವೇಶನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಫೆಬ್ರವರಿ 1ರಂದು ಬಜೆಟ್ ಮಂಡನೆಯಾಗಲಿದೆ. ಎರಡನೇ ಹಂತ ಮಾರ್ಚ್ 5ರಿಂದ ಏಪ್ರಿಲ್ 6ರವರೆಗೆ ನಿಗದಿಯಾಗಿದೆ ಎಂದು ತಿಳಿಸಿದರು. ಚರ್ಚಾ ವಿಮರ್ಶಕರ್ಕೆ ಉನ್ಕೆ ಸಿಫಾರಿಶ್ ದೇನೆ ಔರ್ 5 ಮಾರ್ಚ್ ಸೇ ಫಿರ್ ಸೇ ಹಮಾರಾ ಸೆಕೆಂಡ್ ಪಾರ್ಟ್ ಶುರು ಹೋಗಾ ಬಜೆಟ್ ಸತ್ರ ಕಾ ವೋ 6 ಏಪ್ರಿಲ್ ತಕ್ ಚಲೇಗಾ ಕುಲ್ ಮಿಲಾಕರ್ಕೆ 31 ದಿನ ಕಾ ಸತ್ರ ಹೋಗಾ. ಕೃಷಿ ಮತ್ತು ಗ್ರಾಮೀಣ ವಲಯಕ್ಕೆ ಎನ್ಡಿಎ ಸರ್ಕಾರ ಹೆಚ್ಚಿನ ಆದ್ಯತೆ ನೀಡಿದ್ದು ಪ್ರಸಕ್ತ ಸಾಲಿನಲ್ಲಿ 2.92 ಲಕ್ಷ ಕೋಟಿ ರೂಪಾಯಿ ಮೀಸಲಿಟ್ಟಿದೆ ಎಂದು ಕೇಂದ್ರ ಹಣಕಾಸು ಸಚಿವ ಅರುಣ್ ಜೇಟ್ಲಿ ಲೋಕಸಭೆಯಲ್ಲಿಂದು ತಿಳಿಸಿದ್ದಾರೆ. ಪ್ರಶ್ನೋತ್ತರ ವೇಳೆಯಲ್ಲಿ ವಿವರ ನೀಡಿದ ಅವರು, ರಸಗೊಬ್ಬರ ಖರೀದಿಗೆ ಪ್ರಸಕ್ತ ಸಾಲಿನಲ್ಲಿ 70,000 ಕೋಟಿ ರೂಪಾಯಿ ಸಹಾಯಧನ ನಿಗದಿ ಮಾಡಲಾಗಿದೆ. ಕೃಷಿ ಉತ್ಪನ್ನಗಳ ದರ ಕುಸಿದಾಗ ಕನಿಷ್ಠ ಬೆಂಬಲ ಬೆಲೆ ನೀಡಿ ರೈತರಿಗೆ ನಷ್ಟವಾಗದಂತೆ ಸರ್ಕಾರ ಮಾರುಕಟ್ಟೆ ಹಸ್ತಕ್ಷೇಪ ಮಾಡುತ್ತಿದೆ. ನೀರಾವರಿ ಯೋಜನೆಗಳಿಗೂ ಸಹ ಆದ್ಯತೆ ನೀಡಲಾಗಿದೆ ಎಂದರು. Available to the farmer have to be made available at a reasonable price so that the farmers itself do receive some remunerative consideration eventually. ಆಯುಷ್ ಸಚಿವ ಶ್ರೀಪಾದ್ ಯಸ್ಸೋ ನಾಯಕ್, ದೇಶದಲ್ಲಿ ಪರ್ಯಾಯ ವೈದ್ಯಕೀಯ ಪದ್ಧತಿಯಡಿ ಸುಮಾರು 27,000 ವೈದ್ಯರು ಪ್ರಾಥಮಿಕ ಆರೋಗ್ಯ ಕೇಂದ್ರ ಸೇರಿದಂತೆ ವಿವಿಧೆಡೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ರಾಷ್ಟ್ರೀಯ ಮಕ್ಕಳ ಆರೋಗ್ಯ ಕಾರ್ಯಕ್ರಮದಲ್ಲೂ ಈ ವೈದ್ಯರನ್ನು ಬಳಸಿಕೊಳ್ಳಲಾಗುತ್ತಿದೆ. ಪರ್ಯಾಯ ಚಿಕಿತ್ಸಾ ಪದ್ಧತಿಯಡಿ ಯೋಗಕ್ಕೂ ಆದ್ಯತೆ ನೀಡಲು ಸರ್ಕಾರ ಬದ್ಧವಾಗಿದೆ ಎಂದರು. ಕೋರ್ಸ್ ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ ಖಾರಿಜ್ ಆ ಪ್ರಯಾಸ ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ ಮಾನೆ ಹರಕತ್. ಕೃಷಿ ಉತ್ಪನ್ನಗಳಿಗೆ ಯೋಗ್ಯ ಮೌಲ್ಯ ದೊರಕಿಸುವ ನಿಟ್ಟಿನಲ್ಲಿ ಸರ್ಕಾರ ಈಗಾಗಲೇ ಕನಿಷ್ಠ ಬೆಂಬಲ ಬೆಲೆ ನೀಡುತ್ತಿದ್ದು ಇನ್ನೂ ಉತ್ತಮ ವ್ಯವಸ್ಥೆ ಸ್ಥಾಪಿಸಲು ರಾಜ್ಯಗಳು ಮತ್ತು ನೀತಿ ಆಯೋಗದೊಂದಿಗೆ ಸಮಾಲೋಚನೆ ನಡೆಸಲಾಗುತ್ತದೆ ಎಂದು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವ ರಾಧಾಮೋಹನ್ ಸಿಂಗ್ ರಾಜ್ಯಸಭೆಯಲ್ಲಿಂದು ಹೇಳಿದ್ದಾರೆ. ಪ್ರಶ್ನೋತ್ತರ ವೇಳೆಯಲ್ಲಿ ಅವರು, ರೈತರು ತಮ್ಮ ಶ್ರಮಕ್ಕೆ ಅನುಸಾರವಾಗಿ ಆದಾಯ ಪಡೆಯುತ್ತಿಲ್ಲ,
ಕೃಷಿ ಉತ್ಪನ್ನಗಳಿಗೆ ಮಾರುಕಟ್ಟೆಯಲ್ಲಿ ಯೋಗ್ಯ ದರ ಸಿಗುತ್ತಿಲ್ಲ. ಬೆಲೆ ಕುಸಿದಾಗ ಹಲವು ಕೃಷಿ ಉತ್ಪನ್ನಗಳನ್ನು ಸರ್ಕಾರ ಕನಿಷ್ಠ ಬೆಂಬಲ ದರದಲ್ಲಿ ಖರೀದಿಸುತ್ತಿದೆ ಎಂದರು. ಯುರೋಪ್ ದೇಶಗಳು ಭಾರತದಿಂದ ಮಾವು ಖರೀದಿಗೆ ಕೆಲ ಕಾಲ ನಿಷೇಧ ಹೇರಿದ್ದವು. ಆದರೆ ಸರ್ಕಾರ ಕೂಡಲೇ ಅಗತ್ಯ ಕ್ರಮ ಕೈಗೊಂಡಿದ್ದು ಈಗ ಮಾವು ರಫ್ತು ಪುನರಾರಂಭಗೊಂಡಿದೆ ಎಂದು ಸಚಿವರು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಸಂವಿಧಾ ಮಾಡೆಲ್ और मुख्य रूप से इसी तीनों राज्य में अन्य राज्यों में भी उत्पादन होता है. ಸೈಬರ್ ಸುರಕ್ಷತೆ ಬೆದರಿಕೆಯ ಸವಾಲು ಎದುರಿಸಲು ಸರ್ಕಾರ ಬದ್ಧವಾಗಿದ್ದು ಅಗತ್ಯ ಮುಂಜಾಗ್ರತೆ ವಹಿಸಲಾಗಿದೆ ಎಂದು ಕಾನೂನು ಹಾಗೂ ಮಾಹಿತಿ ತಂತ್ರಜ್ಞಾನ ಸಚಿವ ರವಿಶಂಕರ್ ಪ್ರಸಾದ್ ರಾಜ್ಯಸಭೆಯಲ್ಲಿಂದು ತಿಳಿಸಿದ್ದಾರೆ. ಪ್ರಶ್ನೋತ್ತರ ವೇಳೆಯಲ್ಲಿ ಅವರು ಈಶಾನ್ಯ ರಾಜ್ಯಗಳಲ್ಲಿ 1200ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗೆ ಸೈಬರ್ ಸುರಕ್ಷತೆ ತರಬೇತಿ ನೀಡಲಾಗಿದೆ. ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಮತ್ತು ಎಟಿಎಂ ವಂಚನೆ ಪ್ರಕರಣಗಳ ಸಂಖ್ಯೆ ಕಳೆದ 3 ವರ್ಷಗಳಲ್ಲಿ ಗಣನೀಯವಾಗಿ ಇಳಿಕೆಯಾಗಿದೆ. ಹಣ ವರ್ಗಾವಣೆಯ ಭೀಮ್ ಆಪ್ ಕೂಡ ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತಿದ್ದು ಯಾವುದೇ ಸಮಸ್ಯೆ ಉಂಟಾಗಿಲ್ಲ ಎಂದರು. ಫೋರೆನ್ಸಿಕ್ ಟ್ರೈನಿಂಗ್ ಸರ್, ಐ ವಾಂಟ್ ಟು ಕನ್ವೇ ಟು ದ ಹೌಸ್ ದಟ್ ದ ಲ್ಯಾಬ್ ಹ್ಯಾವ್ ಬಿನ್ ಎಸ್ಟಾಬ್ಲಿಷ್ ಇನ್ ಕೇರಳ, ಅಸ್ಸಾಂ, ಮಿಜೋರಾಂ, ನಾಗಾಲ್ಯಾಂಡ್, ಅರುಣಾಚಲ್, ತ್ರಿಪುರಾ, ಮೇಘಾಲಯ ಅಂಡ್ 1250 ಪೊಲೀಸ್ ಆಫೀಸರ್ಸ್ ಹ್ಯಾವ್ ಬಿನ್ ಟ್ರೈನ್ ಇನ್ ನಾರ್ತ್ ಈಸ್ಟ್ ಇನ್ಕ್ಲೂಡಿಂಗ್ ಅದರ್ ಪಾರ್ಟ್ಸ್ ಆಫ್ ಇಂಡಿಯಾ ಇನ್ಕ್ಲೂಡಿಂಗ್ ಜುಡಿಷಿಯಲ್ ಆಫೀಸರ್ಸ್ ಅಂಡ್ ದ ಸೊಸೈಟಿ ಎಟ್ ಲಾರ್ಜ್. ಇದಕ್ಕೂ ಮುನ್ನ ಸಭಾಪತಿ ಎಂ ವೆಂಕಯ್ಯ ನಾಯ್ಡು ಇಂದು ರಾಜ್ಯಸಭೆಯಿಂದ ನಿವೃತ್ತರಾಗುತ್ತಿರುವ ಕಾಂಗ್ರೆಸ್ ಪಕ್ಷದ ಸದಸ್ಯರಾದ ಡಾಕ್ಟರ್ ಕರಣ್ ಸಿಂಗ್, ಜನಾರ್ದನ್ ದ್ವಿವೇದಿ ಹಾಗೂ ಪರ್ವೇಜ್ ಅಸ್ಮೇರಿ ಅವರಿಗೆ ಶುಭ ಕೋರಿದರು. ಹ್ಯಾಪಿನೆಸ್, ಮೆಡಿಕ್ರಮ್ ಆಫ್ ಲೀಜಾ ಅಂಡ್ ಮೆನಿ ಮೋರ್ ಇಯರ್ಸ್ ಆಫ್ ಸರ್ವಿಸ್ ಟು ದ ನೇಷನ್. ಪ್ರತಿಪಕ್ಷ ನಾಯಕ ಗುಲಾಂ ನಬಿ ಆಜಾದ್ ಡಾಕ್ಟರ್ ಕರಣ್ ಸಿಂಗ್ ಹಿರಿಯ ಸದಸ್ಯರಾಗಿದ್ದು ಅನೇಕ ಪ್ರಧಾನಮಂತ್ರಿಗಳ ಜೊತೆಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಜನಾರ್ದನ್ ದ್ವಿವೇದಿ ಉಪನ್ಯಾಸಕರಾಗಿ, ರಾಜಕೀಯ ನಾಯಕರಾಗಿ ದೇಶಕ್ಕೆ ಅನನ್ಯ ಕೊಡುಗೆ ನೀಡಿದ್ದಾರೆ ಎಂದು ಹೇಳಿದರು. ಹಮಾರೇ ಭಾರತ್ ಕಿ ವೋ ಹಸ್ತಿ ಹೈ ಜೋ ಇಧರ್ ಸೆ ನಿಕಲೆ ಉಧರ್ ಡೂಬೆ ಇಧರ್ ನಿಕಲೆ. ಇನ್ನೊಂದೇ ಶಾಯದ್ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ಮೇ ಡಾಕ್ಟರ್ ಕರಣ್ ಸಿಂಗ್ ಜೀ ಕಾ ನಾಮ್ ರಹೇಗಾ. ಆಜ್ ಕೆ ದಿನ ತೀನ್ ಹಮಾರೇ ಮಹತ್ವಪೂರ್ಣ ವರಿಷ್ಠ. ಸರ್ಕಾರದ ಪರವಾಗಿ ಮಾತನಾಡಿದ ಕಾನೂನು ಸಚಿವ ರವಿಶಂಕರ್ ಪ್ರಸಾದ್ ನಿವೃತ್ತರಾಗುತ್ತಿರುವ ಸದಸ್ಯರ ಸೇವೆಯನ್ನು ಸ್ಮರಿಸಿ ಅವರಿಗೆ ಶುಭ ಹಾರೈಸಿದರು. ಮೇರಾ ಇನ್ಸೆ ಪಹಲಾ ಪರಿಚಯ ತಬ್ ಹುವಾ ಥಾ ಜಬ್ ಮೈ ಎಂಎ ಕಾ ಸ್ಟೂಡೆಂಟ್ ಥಾ ಕಿ ದೇಶ್ ಕಿ ಸಿಯಾಸತ್ ಮೇ ಕುಚ್ ಪ್ರಾಮಾಣಿಕ ಲೋಗೋ ಕಾ ರಹನಾ ಬಹುತ್ ಜರೂರಿ ಹೈ ಸರ್. और हाशमी साहब की सबसे बड़ी बात है कि अलीगढ़ यूनिवर्सिटी से पढ़ाई के बाद जिस दल में वो गए उसी दल में हैं और आगे भी रहें और आगे भी बढ़ें, यही मेरी शुभकामना है. मैं तीनों सदस्यों को बहुत विनम्र शुभकामनाएं आपके लिए देता हूं. धन्यवाद. ಈಗ ಜಾಹಿರಾತು, ನಂತರ ವಾರ್ತಾ ಪ್ರಸಾರ ಮುಂದುವರಿಯುತ್ತದೆ. ನನ್ನ ಅದೃಷ್ಟ ಖುಲಾಯಿಸಿದೆ. ಏನ್ ವಿಷಯ ಅಪ್ಪಾಜಿ, ತುಂಬಾ ಖುಷಿಯಲ್ಲಿದ್ದಾಗಿದೆ. ಅರೆ, ಇಮೇಲ್ ಬಂದಿದೆ, $50,000 ನ ಲಾಟರಿ ಹೊಡೆದಿದೆ ನೋಡು. ಹಾಗ ಬರೀ ನಾನು ಇಂಟರ್ನೆಟ್ ಬ್ಯಾಂಕಿಂಗ್ ಐಡಿ ಹಾಗೂ ಅಕೌಂಟ್ ನ ಪಾಸ್ವರ್ಡ್ ಕಳಿಸಿದ್ರೆ ಆಯ್ತು, ಎಲ್ಲಾ ಹಣ ನನ್ನ ಅಕೌಂಟ್ಗೆ ಬಂದ್ಬಿಡುತ್ತೆ ನೋಡು ನೋಡು. ಅಪ್ಪಾಜಿ, ಈ ಕಾಲದಲ್ಲಿ ಯಾರು ಪುಕ್ಕಟೆ ಒಂದು ಕಪ್ ಟೀನು ಕೊಡಿಸಲ್ಲ. ಮತ್ತೆ ಅಪರಿಚಿತರು ಯಾರಿಗಾದ್ರೂ ಇಷ್ಟು ಹಣ ಯಾಕೆ ಕೊಡ್ತಾರೆ? ಇದೆಲ್ಲವೂ ಮೋಸ ಮತ್ತು ವಂಚನೆ. ಇಂಥ ಇಮೇಲ್ ಹಾಗೂ ಎಸ್ಎಂಎಸ್ ನಿಂದ ಜಾಗೃತರಾಗಿರಿ. ನಿಮ್ಮ ಬ್ಯಾಂಕಿಂಗ್ ನ ಗುಪ್ತ ಮಾಹಿತಿಗಳನ್ನ ಯಾರಿಗೂ ಕೊಡಬೇಡಿ. ಹೆಚ್ಚಿನ ಮಾಹಿತಿಗೆ 1444 ಮಿಸ್ಡ್ ಕಾಲ್ ಕೊಡಿ. ಭಾರತೀಯ ರಿಸರ್ವ್ ಬ್ಯಾಂಕ್ ಮುಖೇನ ಜನಹಿತಕ್ಕಾಗಿ ಜಾರಿಗೆ. ಬಹುಕೋಟಿ ಮೊತ್ತದ ಮೇವು ಹಗರಣದಲ್ಲಿ ತಪ್ಪಿತಸ್ಥರಾಗಿರುವ ಬಿಹಾರದ ಮಾಜಿ ಮುಖ್ಯಮಂತ್ರಿ ಹಾಗೂ ಆರ್ಜೆಡಿ ವರಿಷ್ಠ ಲಾಲೂ ಪ್ರಸಾದ್ ಯಾದವ್ ಸೇರಿದಂತೆ 16 ಅಪರಾಧಿಗಳಿಗೆ ನಾಳೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಶಿಕ್ಷೆಯ ಪ್ರಮಾಣ ಪ್ರಕಟಿಸುವುದಾಗಿ ರಾಂಚಿಯ ಸಿಬಿಐ ವಿಶೇಷ ನ್ಯಾಯಾಲಯ ತಿಳಿಸಿದೆ. ಶಿಕ್ಷೆಯ ಪ್ರಮಾಣ ಕುರಿತಂತೆ ಅಹವಾಲು ಆಲಿಕೆ ಇಂದು ಪೂರ್ಣಗೊಂಡಿದೆ. December 23 ಲಾಲೂ ಪ್ರಸಾದ್ ಯಾದವ್ ಅವರನ್ನು ಈ ಪ್ರಕರಣದಲ್ಲಿ ತಪ್ಪಿತಸ್ಥ ಎಂದು ನ್ಯಾಯಾಲಯ ಘೋಷಿಸಿತ್ತು. ದೇವ್ಘರ್ ಜಿಲ್ಲಾ ಖಜಾನೆಯಿಂದ 1991-94 ಅವಧಿಯಲ್ಲಿ 89.27 ಲಕ್ಷ ರೂಪಾಯಿ ಹಣ ಅಕ್ರಮವಾಗಿ ಪಡೆದ ಆರೋಪದ ಈ ಪ್ರಕರಣದ ವಿಚಾರಣೆ ಕಳೆದ December 13 ಕೊನೆಗೊಂಡಿದ್ದು 10 ದಿನಗಳ ನಂತರ ಲಾಲೂ ಪ್ರಸಾದ್ ಯಾದವ್ ಹಾಗೂ ಇತರ 15 ಮಂದಿ ತಪ್ಪಿತಸ್ಥರೆಂದು ನ್ಯಾಯಾಲಯ ಘೋಷಿಸಿತ್ತು. ಶಿಕ್ಷೆಯ ಪ್ರಮಾಣವನ್ನು ಬುಧವಾರವೇ ಪ್ರಕಟಿಸಬೇಕಿತ್ತು. ಆದರೆ ಅಟಾರ್ನಿಯೊಬ್ಬರ ನಿಧನದ ಹಿನ್ನೆಲೆಯಲ್ಲಿ ಪ್ರಕಟಣೆಯನ್ನು ಮುಂದೂಡಲಾಗಿತ್ತು. ಗುಜರಾತ್ನ ಪೋರ್ಬಂದರ್ನಲ್ಲಿಂದು ಭಾರತೀಯ ತಟರಕ್ಷಕ ಪಡೆಯ ಸಿ-161 ನೌಕೆ ಕಾರ್ಯಾರಂಭ ಮಾಡಿದೆ.
ಸಾಗರ ಪ್ರದೇಶದಲ್ಲಿ ಶೋಧ ಕಾರ್ಯಾಚರಣೆ, ಕಣ್ಗಾವಲು, ಇತರ ನೌಕೆಗಳು ಮತ್ತು ದೋಣಿಗಳಿಗೆ ರಕ್ಷಣೆ, ಪ್ರಾಕೃತಿಕ ವಿಕೋಪ ಸಂದರ್ಭದಲ್ಲಿ ರಕ್ಷಣೆ ಮತ್ತು ಪರಿಹಾರ ಮತ್ತಿತರ ಕಾರ್ಯಾಚರಣೆಗಳಿಗೆ ಈ ಪ್ರತಿಬಂಧಕ ನೌಕೆ ಬಳಕೆಯಾಗಲಿದೆ. ನೌಕೆಯನ್ನು ಸೇನಾಪಡೆಗೆ ಸಮರ್ಪಣೆ ಮಾಡುವ ವೇಳೆ ಏರ್ ಮಾರ್ಷಲ್ ಆರ್ಕೆ ಧೀರ್ ಹಾಜರಿದ್ದರು. ದೇಶದ ಕಾರಾಗೃಹಗಳಲ್ಲಿರುವ ಮಹಿಳಾ ಕೈದಿಗಳ ಪರಿಸ್ಥಿತಿ ಉತ್ತಮಪಡಿಸುವ ನಿಟ್ಟಿನಲ್ಲಿ ಎಲ್ಲ ರಾಜ್ಯಗಳ ಕೇಂದ್ರೀಯ ಕಾರಾಗೃಹಗಳಿಗೆ ಮಾರ್ಗದರ್ಶಿ ಸೂತ್ರ ರವಾನಿಸಲಾಗುವುದು ಎಂದು ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಖಾತೆ ಸಚಿವೆ ಮೇನಕಾ ಗಾಂಧಿ ದೆಹಲಿಯಲ್ಲಿಂದು ತಿಳಿಸಿದ್ದಾರೆ. ಕೈದಿಗಳ ಪರಿಸ್ಥಿತಿ ಉತ್ತಮಪಡಿಸುವ ನಿಟ್ಟಿನಲ್ಲಿ ಸಲಹೆ ಸೂಚನೆಗಳನ್ನು ಒಳಗೊಂಡ ಮಾರ್ಗದರ್ಶಿ ಸೂತ್ರ ರಚಿಸಲು ಈಗಾಗಲೇ ದೆಹಲಿ ಕಾನೂನು ಶಾಲೆಗೆ ಸೂಚನೆ ನೀಡಲಾಗಿದ್ದು, ಫೆಬ್ರವರಿ 15ರೊಳಗೆ ಎಲ್ಲ ರಾಜ್ಯಗಳಿಗೆ ಈ ನಿರ್ದೇಶನ ಕಳುಹಿಸಲಾಗುವುದು ಎಂದು ಅವರು ತಿಳಿಸಿದರು. NCW will then make sure that it reaches every state and I will push it to see that it's adopted. ಮೈಸೂರು ಬೆಂಗಳೂರು ನಡುವಿನ ರಾಷ್ಟೀಯ ಹೆದ್ದಾರಿಯನ್ನು 10 ಪಥದ ರಸ್ತೆಯಾಗಿ ಮೇಲ್ದರ್ಜೆಗೇರಿಸುವ ಕಾಮಗಾರಿಗೆ ಇದೇ ಜನವರಿ ಅಥವಾ ಫೆಬ್ರವರಿ ಮೊದಲ ವಾರದಲ್ಲಿ ಚಾಲನೆ ನೀಡಲಾಗುವುದು ಎಂದು ಲೋಕೋಪಯೋಗಿ ಸಚಿವ ಎಚ್ಸಿ ಮಹದೇವಪ್ಪ ಮೈಸೂರಿನಲ್ಲಿಂದು ತಿಳಿಸಿದ್ದಾರೆ. ಈ ಮಾರ್ಗದಲ್ಲಿ ನಿತ್ಯ ಹೆಚ್ಚುತ್ತಿರುವ ವಾಹನ ದಟ್ಟಣೆಗೆ ಪರಿಹಾರ ಕಂಡುಕೊಳ್ಳಲು ಕೇಂದ್ರ ಸರ್ಕಾರದ 7,000 ಕೋಟಿ ರೂಪಾಯಿ ನೆರವಿನೊಂದಿಗೆ ರಸ್ತೆ ಮೇಲ್ದರ್ಜೆಗೇರಿಸಲಾಗುತ್ತಿದೆ. 1,900 ಕೋಟಿ ಹಾಗೂ 2,000 ಕೋಟಿ ರೂಪಾಯಿಗಳ 2 ಪ್ರತ್ಯೇಕ ಟೆಂಡರ್ ಮೂಲಕ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗುವುದು ಎಂದು ಸಚಿವರು ವಿವರಿಸಿದರು. ಸರ್ವಿಸ್ ಲೋನ್ ಇದೆ, 6 ಲೇನ್ ಪ್ಲಸ್ ಸರ್ವಿಸ್ ಲೋನ್ 8 ಆಯಿತು, ಆಮೇಲೆ ಶೋಲ್ಡರ್ ಇರ್ತವೆ, ಎಷ್ಟು ಅಷ್ಟು ದೊಡ್ಡದಾಗುತ್ತೆ. ದಲಿತರ ಮೇಲೆ ನಡೀತಾ ಇರ್ತಕ್ಕಂಥ, ಮಹಾರಾಷ್ಟ್ರದಲ್ಲಿ ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೆಯುತ್ತಿದ್ದು ಅವರಿಗೆ ಸೂಕ್ತ ಭದ್ರತೆ ನೀಡಬೇಕೆಂದು ಅವರು ಒತ್ತಾಯಿಸಿದರು. ಈ ದೇಶದ ಐಕ್ಯತೆಗೆ ದೊಡ್ಡ ಗಂಡಾಂತರ ಅಂತಕ್ಕಂಥದ್ದು, ಇದನ್ನು ನಾನು ಉಗ್ರವಾಗಿ ಖಂಡಿಸ್ತೇನೆ. ಪ್ರಧಾನಮಂತ್ರಿಗಳು ಮತ್ತು ರಾಷ್ಟ್ರಪತಿಗಳು ಸೂಕ್ಷ್ಮವಾಗಿ ಇಂಥ ವಿಷಯಗಳನ್ನು ಅವಲೋಕಿಸಿ ಅದನ್ನು ಖಂಡಿಸಿ, ಯಾರು ಪ್ರಚೋದನಕಾರಿ ಕೆಲಸ ಮಾಡ್ತಾರೆ ಅದಕ್ಕೆ ಅವರನ್ನು ತಾಬಂದಿಗೆ ತರಬೇಕು. ಸಂವಿಧಾನವನ್ನು ಯಾರು ಕೈಗೆ ಎತ್ಕೊಳ್ಳದೇ ರೀತಿಯಲ್ಲಿ ಲಘುವಾಗಿ ಪರಿಗಣಿಸಿದ ರೀತಿಯಲ್ಲಿ ಉಗ್ರ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ನಾನು ತಮ್ಮ ಮೂಲಕ ಆಗ್ರಹ ಮಾಡ್ತೇನೆ. ಸಮರ್ಥ ಭಾರತ ಸಂಘಟನೆ ನೇತೃತ್ವದಲ್ಲಿ ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆ ಅಂಗವಾಗಿ ಇದೇ 12ರಿಂದ 26ರವರೆಗೆ ರಾಜ್ಯಾದ್ಯಂತ ವಿವೇಕ್ ಬ್ಯಾಂಡ್ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘಟನೆಯ ಮುಖಂಡ ರಾಜೇಶ್ ಪದ್ಮಾರ್ ಬೆಂಗಳೂರಿನಲ್ಲಿಂದು ತಿಳಿಸಿದರು. ರಾಷ್ಟೀಯ ಯುವ ದಿನಾಚರಣೆಯಂದು ಅಭಿಯಾನಕ್ಕೆ ಚಾಲನೆ ದೊರೆಯಲಿದ್ದು, ಸುಮಾರು 12 ಲಕ್ಷ ಯುವಕ ಯುವತಿಯರು ಈ ಅಭಿಯಾನದಲ್ಲಿ ಉತ್ತಮನಾಗೂ ಉಪಕಾರಿಯಾಗೂ ಎಂಬ ವಿವೇಕವಾಣಿ ಹೊಂದಿರುವ ಬ್ಯಾಂಡ್ ಅನ್ನು ತಮ್ಮ ಬಲಗೈಗೆ ಧರಿಸಲಿದ್ದಾರೆ. ಕಾಲೇಜು ವಿದ್ಯಾರ್ಥಿಗಳು ಉದ್ಯೋಗಿಗಳನ್ನು ಸ್ಫೂರ್ತಿದಾಯಕ ಕಾರ್ಯಗಳಿಗೆ ಪ್ರೇರೇಪಿಸುವುದು ಅಭಿಯಾನದ ಉದ್ದೇಶವಾಗಿದೆ. ಖಾದಿ ಧರಿಸಿ, ಗಿಡವನ್ನು ಪೋಷಿಸಿ, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಿ ಎಂಬುದು ಅಭಿಯಾನದ ಧ್ಯೇಯವಾಗಿದೆ ಎಂದರು. 85ರಿಂದಲೇ ಆಚರಣೆ ಮಾಡಿಕೊಂಡು ಬರ್ತಾ ಇದೆ. ಯುವಕರಿಗೆ ಆದರ್ಶವಾಗುವಂತಹ ಈ ವಿವೇಕಾನಂದರನ್ನ ಹೊಸ ರೀತಿಯಲ್ಲಿ ಯುವ ಜನರ ಮುಂದೆ ಪರಿಚಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಯುವಕರಿಗೆ ಇಷ್ಟವಾಗುವ ಒಂದು ಕಾನ್ಸೆಪ್ಟ್ ಅಂದ್ರೆ ಬಲಗೈಗೆ ಈ ಬ್ಯಾಂಡ್ ಅನ್ನು ಹಾಕಬೇಕು. ಈ ಬ್ಯಾಂಡ್ ನಲ್ಲಿ ವಿವೇಕಾನಂದರ ಒಂದು ಸಣ್ಣ ಮೆಸೇಜ್ ಇದೆ. ಆ ಮೆಸೇಜ್ ಬಿ ಗುಡ್ ಡೂ ಗುಡ್, ಕನ್ನಡದಲ್ಲಿ ಉತ್ತಮನಾಗು ಉಪಕಾರಿಯಾಗು ಅನ್ನುವಂತಹ ಒಂದು ಸಂದೇಶ ಈ ಬ್ಯಾಂಡ್ನಲ್ಲಿ ಇದೆ. ಯುವಕರು, ವಿಶೇಷವಾಗಿ ಕಾಲೇಜು ವಿದ್ಯಾರ್ಥಿಗಳು ಇದನ್ನು ಕೈಗೆ ಹಾಕೋಬೇಕು. ಹಾಕೊಂಡು ವಿವೇಕಾನಂದರ ಈ ಮೆಸೇಜ್ ಅನ್ನ ಅವರ ನಿತ್ಯ ಜೀವನದಲ್ಲಿ ಪಾಲಿಸಬೇಕು. ಒಂದು ಧನಾತ್ಮಕ ಬದಲಾವಣೆಯನ್ನ ಅವರು ಕಾಣಬೇಕು. ಕೃಷಿ ಲಾಭದಾಯಕವಲ್ಲ ಎಂಬ ಭಾವನೆಯಿಂದಾಗಿ ಈ ಕ್ಷೇತ್ರದಿಂದ ವಿಮುಖರಾಗುವವರೇ ಹೆಚ್ಚು. ಆದರೆ ಹಾವೇರಿಯ ಯುವ ರೈತರೊಬ್ಬರು ಕಾಕಡ ದುಂಡು ಮಲ್ಲಿಗೆ ಹೂವು ಬೆಳೆದು ಉತ್ತಮ ಆದಾಯ ಗಳಿಸಿ ಮಾದರಿಯಾಗಿದ್ದಾರೆ. ಸವಣೂರು ತಾಲೂಕಿನ ನದಿ ನೀರಲಗಿ ಗ್ರಾಮದ ಯುವ ರೈತ ಬಸನಗೌಡ್ರ ಶಿವನಗೌಡ್ರ ತಮ್ಮ 1 ಎಕರೆ ಜಮೀನಿನಲ್ಲಿ ಕಳೆದ 3-4 ವರ್ಷಗಳಿಂದ ಪುಷ್ಪ ಕೃಷಿಯಲ್ಲಿ ತೊಡಗಿಕೊಂಡಿದ್ದು ಪ್ರತಿ ವರ್ಷ ಲಕ್ಷಾಂತರ ರೂಪಾಯಿ ಆದಾಯ ಗಳಿಸುತ್ತಿದ್ದಾರೆ. ಡಿಡಿ ನ್ಯೂಸ್ನೊಂದಿಗೆ ಬಸನಗೌಡ್ರ ಶಿವನಗೌಡ್ರ, ಹಳ್ಳಿಯಲ್ಲಿದ್ದುಕೊಂಡೇ 4 ಜನಕ್ಕೆ ಉದ್ಯೋಗ ಕಲ್ಪಿಸುವುದರ ಜೊತೆಗೆ ಉತ್ತಮ ಆದಾಯ ಗಳಿಸುತ್ತಿದ್ದೇನೆ ಎಂದು ತಿಳಿಸಿದರು. ರೈತರು ಬೆಳಿಲಿಕ್ಕೆ ಒಂದು ಇದೊಂದು ಅವಕಾಶ ಇದೆ. ನಾವು ಹಳ್ಳಿಯಲ್ಲಿ ಇದ್ದುಕೊಂಡು ನಮ್ಮ ಜಮೀನಿನಲ್ಲೇ ಇಂಥ ಒಂದು ಬೆಳೆಯನ್ನು ಬೆಳೆದು ನಾನು ಕೂಡ ಸಂಕಷ್ಟದ ಸ್ಥಿತಿಯಲ್ಲಿ ಇದ್ದೆ. ನೌಕರಿಯನ್ನು ಬಯಸದೆ ನಮ್ಮ ಇದ್ದ ಜಮೀನಿನಲ್ಲೇ ಕೂಡ ನಾನು ಏನು ಮಾಡ್ತಾ ಇದ್ದೇನೆ ಅಂದರೆ, ಕಾಕಡಮ್ಮನ ನಾನು 4 ಜನ ಒಬ್ಬರಿಗೆ ಕೆಲಸವನ್ನು ಕೊಡುತ್ತಾ ಜೊತೆಗೆ ಅದರ ತುಂಬ ನಾನು ಆದಾಯವನ್ನು ಕೂಡ ಗಳಿಸ್ತಾ ಇದ್ದೇನೆ. ಜೊತೆಗೆ ಅವರಿಗೆ
ನಮ್ಮೂರಿನಲ್ಲಿ ಇರ್ತಕ್ಕಂಥ ಒಂದು 4 ಜನರಿಗೆ ನಾನು ಕೂಡ ಒಂದು ಕೆಲಸವನ್ನು ಕೊಟ್ಟು ಜೊತೆಗೆ ಅದರ ಜೊತೆಗೆ ಆದಾಯವನ್ನು ಪಡ್ಕೊಳ್ತಾ ಇದ್ದೇನೆ. ಮತ್ತು ನಾವು ಎಲ್ಲ ರೈತರು ಇದೇ ರೀತಿಯಾಗಿ ಮುಂದೆ ಬರಲಿಕ್ಕೆ ನಾವು ಏನು ಮಾಡಬೇಕಪ್ಪ ಅಂದರೆ ಇಂಥ ಒಂದು ಕೃಷಿಯನ್ನು ನೀವು ಕೂಡ ಮಾಡಿ ನಾವು ಮಾಡಿದರೆ ನಮ್ಮ ಹಳ್ಳಿಗಳು ಏನಾಕತ್ತಪ್ಪ ಅಂದರೆ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಆಕತಿ ಅಂತ ಹೇಳಿ ನಾನು ಹೇಳ ಬಯಸ್ತೇನೆ. ಕರ್ನಾಟಕ ಚಿತ್ರಕಲಾ ಪರಿಷತ್ನಿಂದ ಚಿತ್ರಕಲಾ ಸನ್ಮಾನ್ ಪ್ರಶಸ್ತಿ ಪ್ರದಾನ ಹಾಗೂ ಆಧುನಿಕ ಕಲಾವಿದರ ಕಲಾಕೃತಿಗಳ ಪ್ರದರ್ಶನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಡಾಕ್ಟರ್ ಚಂದ್ರಶೇಖರ ಕಂಬಾರ ಬೆಂಗಳೂರಿನಲ್ಲಿಂದು ಚಾಲನೆ ನೀಡಿದರು. ಕಲಾವಿದರಾದ ಶಿವ್ ಮುನೋಳಿ, ಡಾಕ್ಟರ್ ತಾರಾ ಕಶ್ಯಪ್, ಸುಧಾ ಮನೋಹರ್, ಸೋಮಣ್ಣ ಚಿತ್ರಕಾರ ಅವರಿಗೆ ಚಿತ್ರಕಲಾ ಸನ್ಮಾನ್ ಪ್ರಶಸ್ತಿ ಹಾಗೂ ಪ್ರೊಫೆಸರ್ ಕನೈ ಕುನ್ಹಿ ರಾಮನ್ ಅವರಿಗೆ ಎಂಎಸ್ ನಂಜುಂಡರಾವ್ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಚಿತ್ರಕಲಾ ಮಾಹಿತಿ ಸಂಚಿಕೆಯನ್ನು ಬಿಡುಗಡೆ ಮಾಡಲಾಯಿತು. ನಂತರ ಡಾಕ್ಟರ್ ಚಂದ್ರಶೇಖರ ಕಂಬಾರ ಚಿತ್ರ ಪರಿಣಾಮಕಾರಿ ಮಾಧ್ಯಮವಾಗಿದ್ದು ಭಾವನೆಗಳ ಅಭಿವ್ಯಕ್ತಿಗೆ ಸೂಕ್ತ ವೇದಿಕೆಯಾಗಿದೆ. ಕಲಾವಿದ ತನ್ನ ಸೃಜನಶೀಲ ಆಲೋಚನೆಗಳನ್ನು ಸಾಮಾಜಿಕ ಬದ್ಧತೆಯನ್ನು ಕಲಾ ಮಾಧ್ಯಮದ ಮೂಲಕ ಅಭಿವ್ಯಕ್ತ ಮಾಡುವುದು ಅಗತ್ಯ. ಭಾಷೆಯನ್ನು ಮೀರಿದ ಕಲಾವಂತಿಕೆ ಮನಸ್ಸುಗಳನ್ನು ಬೆಳೆಸುವ ಸಾಧನವಾಗಬೇಕು. ನಮ್ಮ ನೆಲೆ, ನಮ್ಮ ಭಾಷೆ ಮತ್ತು ನಮ್ಮ ವಿಚಾರಗಳ ಮೂಲಕ ಸಶಕ್ತ ಭಾರತೀಯ ಪ್ರಜ್ಞೆಯನ್ನು ಉಳಿಸಿಕೊಳ್ಳಬೇಕು ಎಂದರು. ಬೆಂಗಳೂರು ಕೇಂದ್ರ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಎಸ್ ಜಾಫೆಟ್ ಬೆಂಗಳೂರಿನಲ್ಲಿ ಚಿತ್ರಕಲಾ ಪರಿಷತ್ ಗಣನೀಯವಾದ ಕಲಾ ಪ್ರಜ್ಞೆಯನ್ನು ಯುವ ಜನರಲ್ಲಿ ಬಿತ್ತುವ ಕೆಲಸವನ್ನು ಮಾಡುತ್ತಿದೆ ಎಂದರು. ಹಿಡ್ಕೊಂಡು ಈಗಲೇ ತನಕ ನಮ್ಮ ಸಮಾಜದಲ್ಲಿ ನಮ್ಮ ಆಗು ಹೋಗುಗಳ ಬಗ್ಗೆ ಬೇರೆ ಬೇರೆ ಸಂವೇದನೆಗಳ ಜೊತೆಗೆ ನಿರಂತರವಾಗಿ ಅನುಸಂಧಾನ ಮಾಡಿಕೊಂಡು ಬಂದಿದೆ. ಭಾರತ ದಕ್ಷಿಣ ಆಫ್ರಿಕಾ ನಡುವಣ 3 ಟೆಸ್ಟ್ ಕ್ರಿಕೆಟ್ ಪಂದ್ಯಗಳ ಸರಣಿಯ ಪ್ರಥಮ ಪಂದ್ಯ ಕೇಪ್ಟೌನ್ನಲ್ಲಿಂದು ಆರಂಭವಾಯಿತು. ಟಾಸ್ ಗೆದ್ದ ದಕ್ಷಿಣ ಆಫ್ರಿಕಾ ಬ್ಯಾಟಿಂಗ್ ಆರಂಭಿಸಿದ್ದು ಇತ್ತೀಚಿನ ವರದಿಯಂತೆ 7 ವಿಕೆಟ್ ಕಳೆದುಕೊಂಡು 238 ರನ್ ಗಳಿಸಿತ್ತು. ಆರಂಭಿಕ ಆಘಾತ ಎದುರಿಸಿದ ದಕ್ಷಿಣ ಆಫ್ರಿಕಾ 12 ರನ್ ಆಗುವಷ್ಟರಲ್ಲೇ ಮಹತ್ವದ 3 ವಿಕೆಟ್ ಕಳೆದುಕೊಂಡಿತು. ದಕ್ಷಿಣ ಆಫ್ರಿಕಾ ಪರ ಎಬಿ ಡಿವಿಲಿಯರ್ಸ್ 65, ನಾಯಕ ಡೂ ಪ್ಲೆಸಿಸ್ 62 ರನ್ ಗಳಿಸಿದರು. ಭಾರತದ ಬೌಲರ್ಗಳ ಪೈಕಿ ಭುವನೇಶ್ವರ್ ಕುಮಾರ್ 71 ರನ್ ನೀಡಿ 4 ವಿಕೆಟ್ ಗಳಿಸಿ ದಕ್ಷಿಣ ಆಫ್ರಿಕಾವನ್ನು ನಿಯಂತ್ರಿಸುವಲ್ಲಿ ಯಶಸ್ವಿಯಾದರು. ಉಳಿದಂತೆ ಮೊಹಮ್ಮದ್ ಶಮಿ, ಜಸ್ಪ್ರೀತ್ ಬೂಮ್ರಾ ಹಾಗೂ ಹಾರ್ದಿಕ್ ಪಾಂಡ್ಯ ತಲಾ 1 ವಿಕೆಟ್ ಕಬಳಿಸಿದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ವಿಷನ್ ಇಂಡಿಯಾ ಅಡಿ ದೇಶದ 115 ಮಹತ್ವಾಕಾಂಕ್ಷಿ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಸಂವಾದ. ರಾಜ್ಯದಲ್ಲಿ ಕೋಮು ಭಾವನೆ ಪ್ರಚೋದಿಸುವ ಸಂಘಟನೆಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ, ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಮುಂಬರುವ ವಿಧಾನಸಭಾ ಚುನಾವಣೆಗೆ ಜನಬೆಂಬಲವಿರುವ ನಾಯಕರಿಗೆ ಬಿಜೆಪಿ ಟಿಕೆಟ್, ಬಿಎಸ್ ಯಡಿಯೂರಪ್ಪ. ಸಂಸತ್ತಿನ ಉಭಯ ಸದನಗಳು ಅನಿರ್ದಿಷ್ಟಾವಧಿಗೆ ಮುಂದೂಡಿಕೆ, ಚಳಿಗಾಲದ ಅಧಿವೇಶನದಲ್ಲಿ 22 ಮಸೂದೆಗಳಿಗೆ ಅಂಗೀಕಾರ. ನಮ್ಮ ಮುಂದಿನ ವಾರ್ತಾ ಪ್ರಸಾರ ರಾತ್ರಿ 9 ಗಂಟೆಗೆ ಚಂದನದಲ್ಲಿ. ನಮಸ್ಕಾರ.